ನಾವು ಹುಟ್ಟುಕಿಂತ ಮೊದಲು ಸುಧೀರ್ ಅವರು ಜಮಖಂಡಿಗೆ ನಾಟಕ ಮಾಡಿರುತ್ತೆ ಬಹಳ ಸುಳ್ಳು ದೇಸಾಯರ ಕಂಪನಿ ಒಳಗೆ. ಆ ಸಿಂಧೂರ್ ಲಕ್ಷ್ಮಣ ನೋಡ್ಕೋತ ಬೆಳೆದವ್ರು ನಾವೆಲ್ಲ, ಸಿಂಧೂರ್ ಲಕ್ಷ್ಮಣನ ಕಥೆ ಕೇಳ್ಕೊತ ಬರೆದವರು, ಸಿಂಧೂರ್ ಲಕ್ಷ್ಮಣ ಲಾವಣಿ ಕೇಳ್ಕೊತ ಬೆಳೆದವರು. ನಾ ನಾಟಕ ಕಲಾವಿದ ಆಗೋಕಿಂತ ಮೊದಲು ಅತ್ಯಂತ ನನ್ನ ಮನಸ್ಸಿನ ಮೇಲೆ ಪರಿಣಾಮ ಬೀರಿದಂತ ಯಾರು ಇದ್ರ ಪ್ರಥಮವಾಗಿ ಸಿಂಧೂರ್ ಲಕ್ಷ್ಮಣ. ವಾಚವಾಗಿರುವ ವಿಷಯ ನಮಗೆ ತಿಳಿದು ಬಂದಿದೆ. 500 ಸಶಸ್ತ್ರ ಪೊಲೀಸ ಪಡೆಯು ಗುಡ್ಡದ ಸುತ್ತಲೂ ಬಂದೂಕು ಹಿಡಿದು ನಿಂತಿದ್ದಾರೆ. ಅರಸೊತ್ತಿಗೆಯಲ್ಲಿ ಆಳುವ ರಣಹೇಡಿಯನ್ನು ಪೊಲೀಸರನ್ನು ಹೆದರಿಸಿದಂತಲ್ಲ, ಇದು ಬ್ರಿಟಿಷ್ ಗೌರ್ಮೆಂಟಿನ ಸಶಸ್ತ್ರ ಪೊಲೀಸ ಪಡೆ. ಇಂದು ಕೈ ಚೋಲಾಗಿ ಬಿದ್ದ ನೆಲದಲ್ಲಿ ಸೂರ್ಯ ಕೂಡ ಅಸ್ತಮಿಸಲಾರ. ಲಕ್ಷ್ಮಣ್ ಸೊಮ್ಮನೆ ಬಂದು ಶರಣಾಗು. ಇದರ ಮೇಲೆ ಏನು ಬರೆದಿದೆ? ತೆಗ್ಗಿ ವೆಂಕಟಪ್ಪ ನಾಯಕ ಅಂತ ಬರ್ತಿದೆ. ಕಂಠಪ್ಪ ನಾಯಕ ಯಾರು ಇರುತ್ತಾನೆ? ಕಂಠಪ್ಪ ಅಲ್ರಿ ಸಾಹೇಬ್, ತೆಗ್ಗಿ ವೆಂಕಟಪ್ಪ ನಾಯಕರಿ. ನೀವು ಆ ಸುತ್ತ ಊರು 10 ಹಳ್ಳಿ ಒಳಗ ದೊಡ್ಡ ವತನದಾರಿಕ್ರಿ ಸರ್. ನೀವು ಅಮಾಸೆ ಅಂದ್ರ ಅಮಾಸಿ, ಹುಣಿವಿ ಅಂದ್ರ ಹುಣಿವಿ. ಒಟ್ಟ ನೀವ ಹೇಳಿದ್ದ ಸುತ್ತ 10 ಹಳ್ಳಿಗೆ ವೇದ ವಾಕ್ಯ ರೀ ಸಾಹೇಬ್ರ, ವೇದ ವಾಕ್ಯ. ಇವರನ್ನು ನಮ್ಮ ಬಿಳಿಗಿ ತಾಣಕ್ಕೆ ಕರೆದುಕೊಂಡು ಬನ್ನಿ. ಎಸ್ ಸರ್. ಲಕ್ಷ್ಮಣ್, ಇನ್ನು ನಿನ್ನ ಚಾವು ದೂರವಿಲ್ಲ. ಮುಳ್ಳನ್ನು ಮುಳ್ಳಿನಿಂದಲೇ ಕೀಳುವ ಹಾಗೆ ನಿಮ್ಮವರಿಂದಲೇ ನಿನ್ನನ್ನು ಕೊಲ್ಲುವ ಸಂಚು ಮಾಡುತ್ತಾನೆ. ಐ ಲುಕ್ ಯು ಲಕ್ಷ್ಮಿ, ಐ ಲುಕ್ ಯು. ಬನ್ನಿ ಬನ್ನಿ ಕಂಠಪ್ಪ ನಾಯಕರೇ. ಎಂಟಪ್ಪ ನಾಯಕರಲ್ಲ, ತೆಗ್ಗಿ ವೆಂಕಟಪ್ಪ ನಾಯಕ. ಆಲ್ರೈಟ್ ನಾಯಕ, ನಿಮ್ಮಲ್ಲಿ ಒಂದು ಕೆಲಸವಿದೆ. ನೀವು ಆ ಲಕ್ಷ್ಮೀ ಇರುವ ಜಾಗ ತಲ ನಮಗೆ ತಿಳಿಸಬೇಕು. ಲಕ್ಷ್ಮಣ ಲಕ್ಷ್ಮಣ ಸಾಹೇಬರ ಗೊತ್ತಿಲ್ಲ. ನಾಯಕ, ನೀವು
ಸತ್ಯವಂತರು, ಸುಳ್ಳು ಹೇಳುವರು ಅಲ್ಲ. ನಿಮಗೆ ಬ್ರಿಟಿಷ್ ಸರ್ಕಾರದ ಬೆಂಬಲವಿದೆ, ನಿಮಗೆ ಏನೂ ಆಗದಂತೆ ನೋಡಿಕೊಳ್ಳುತ್ತಾನೆ. ಏನು ಹೇಳಿದ್ರು ನನಗೆ ಗೊತ್ತಿಲ್ರಿ ಲಕ್ಷ್ಮಣ, ನನಗೆ ಕಂಡಿಲ್ಲ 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 ಗೊತ್ತಿಲ್ಲ ಗೊತ್ತಿಲ್ಲ. ಅವನು ನಿಮ್ಮಲ್ಲಿಗೆ ಬರುತ್ತಾನೆ, ನಿಮ್ಮ ಮನೆಯಲ್ಲಿ ಊಟ ಮಾಡುತ್ತಾನೆ, ಅವನು ದರೋಡೆ ಮಾಡಿದ ಮಾಲುಗಳನ್ನು ನಿಮ್ಮ ಮನೆಯಲ್ಲೇ ಇಡುತ್ತಾನೆ. ಏನು ಲಕ್ಷ್ಮಣ ನನ್ನ ಮನೆಗೆ ಬರುತ್ತಾನ, ಊಟ ಮಾಡ್ತಾನ? ಸುಳ್ಳು ಸಾಹೇಬ್ರ, ಸುಳ್ಳು. ನಮ್ಮ ಮನೆಗೆ ಬಂದಿಲ್ಲವ, ಊಟ ಮಾಡಿಲ್ಲವ? ನಾಯಕ ಸೊಮ್ಮನೆ ನಿಜ ಹೇಳಿ, ಬಡತೆಂದು ಸಾಯಬೇಡಿ. ಇಲ್ರಿ ಸಾಹೇಬ್ರ, ನನಗೇನು ಗೊತ್ತಿಲ್ಲ, ಲಕ್ಷ್ಮಣನ ನೋಡೇ ಇಲ್ಲ ನಾನು, ನನಗೇನು ಗೊತ್ತಿಲ್ಲ. ಗೊತ್ತು ಮಾಡಿಕೊಡುತ್ತಾನೆ ಅಷ್ಟೇ, ಬಸ್. ನೋಡಿ ಯಾರದು ಇದು? ಸಾಹೇಬ್ರ, ಇವು ಏನು ನನವ? ಆದ್ರೆ ಬಹಳ ದಿನದ ಹಿಂದ ಇವು ನಮ್ಮ ಮನೆಗಿಂದ ಕಳುವಾಗಿ ಹೋಗಿದ್ದು. ಕಳುವಾಗಿ ಹೋಗಿತ್ತು, ಕಳುವಾಗಿ ಹೋಗಿತ್ತು. ಇಲ್ಲ, ಲಕ್ಷ್ಮಣನಿಗೆ ಪ್ರೇಮದ ಕಾಣಿಕೆಯಾಗಿ ಪ್ರೆಸೆಂಟೇಷನ್ ಕೊಟ್ಟಿದ್ದೀರೋ? ಈಗ ನಾದರೂ ನಿಜ ಹೇಳಿ ನಾಯಕ್. ನಾನು ಕೊಟ್ಟಿಲ್ಲ ಲಕ್ಷ್ಮಣಗೆ, ನಾನು ಕೊಟ್ಟಿಲ್ಲ. ಅಷ್ಟೇ ಬಲ್, ಇವರನ್ನು ಒಳಗೆ ಕರೆದುಕೊಂಡು ಹೋಗಿ ಚೆನ್ನಾಗಿ ಹೊಡೆಯಿರಿ. ಸಾಹೇಬ್ರ, ನಮ್ಮ ಗೌಡ್ರಿಗೆ ಏನು ಮಾಡ್ಬೇಡ್ರಿ. ಸ್ವಲ್ಪ ಸುಮ್ಮನೆ ಸಾಹೇಬ್ರ, ಕೈ ಮುಗಿ ಕೇಳ್ತೀನಿ, ಒಂದು 4 ದಿವಸ ಟೈಮ್ ಕೊಡ್ರಿ. ಸೋಮ್ಯ ಇನ್ನು ಯಾರು ಇರುತ್ತಾನೆ? ನನ್ನ ಹೆಸರು ಸಾಮ್ರ ಅಂತ ಹೇಳಿ, ಸೋಮ್ಯ ಅಂತ ಹೇಳಿ, ಗೌಡ್ರು ವಲಿಕಾರಿನ. ಏನು ಮಾಡುತ್ತಾನೆ? ಯಾವ್ರಿ ಹಿಡ್ಕೊಂಬರ್ತಾರ ಅವನ ಲಕ್ಷ್ಮಣನ್? ಹೌದು, ನಿಮಗೆ 2 ನಿಮಿಷ ಟೈಮ್ ಕೊಡುತ್ತಾನೆ. ಗೌಡ್ರೆ ನೀವು ಶಾಂತಾಗಿರಿ. ನೋಡ್ರಿ, ಇವತ್ತ ಮರ ಇದ್ರ ಫಲ ಕೊಡ್ತೈತಿ, ಗಿಡ ಇಲ್ಲ ಅಂತಂದ್ರೆ ಏನ್ ಮಾಡಕತ್ತಿ ಹೇಳ್ರಿ? ಅದಕ್ಕೆ ನೀವು ಜೀವಂತ ಗಟ್ಟಿಯಾಗಿದ್ರೆ ಇಂತ ಲಕ್ಷ್ಮಣ ಅಂತಾರೆ, ನಾ 100 ಮಂದಿ ಹುಟ್ಟಿಸ್ಬೋದು, ನಾಡನ್ನ ಕಟ್ಬೋದ್ರಿ, ಯಾಕೆ ಚಿಂತೆ ಮಾಡ್ತೀರಿ ಗೌಡ್ರೆ? ಸೋಮ್ಯ, ಲಕ್ಷ್ಮಣ ನನ್ನ ಹೊಟ್ಟೆಗೆ ಹುಟ್ಟಿದ್ಗಿಂತ ಹೆಚ್ಚಲೇವಾ? ಹಾಗೆ ಹಿಡಿದು ಕೊಡ್ತಿದೋ, ಹಾಗೆ ಹಿಡಿದು ಕೊಡ್ತಿ ಲಕ್ಷ್ಮಣನ. ನೀವೇನು ಹೆದರಕ್ಕೆ ಹೋಗ್ಬೇಡ್ರಿ. ಹೌದಾ? ಆಯ್ತು ಬಿಡಪ್ಪ, ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ ಗೌಡ್ರೆ. ಬಾ ಹೋಗಣ ಬಾ. ಲಕ್ಷ್ಮಣನ ನೀಲ ಹೌದಾ ನಾಳೆ ಸಾಹೇಬ್ರೆ? ಕಪ್ಪನಗುಡಿಯ ದೇವಿ ಒಳಗೆ ನಾಳೆ ಇವ್ರು ಬರ್ತಾರೆ, ಲಕ್ಷ್ಮಣ ಬರ್ತಾರೆ, ಅವ್ರನ್ನ ಹಿಡ್ಕೊಂಬಂದು ಊಟಕ್ಕಂತ ಹೇಳಿ ಕರೆಸ್ತೇವೆ. ಅವಾಗ ನಾನೇ ಹಿಡ್ಕೊಂಡು ಹೋಗಿ ಕುಂತಿರ್ತಾನ್ರಿ, ಅವಾಗ ನೀವಾರ ಕೊಲ್ರಿ, ಇಲ್ಲ ಅಂದ್ರೆ ನಾನೇ ಕೊಲ್ತೇನೆ. ಸೋಮ್ಯ, ಏನು ಮಾಡಿದ್ರು, ಏನು ಮಾಡಿದ್ರೆ ನೀನು ಲಕ್ಷ್ಮಣ? ನಿನಗೆ ನಾನ ಮೋಸ ಮಾಡ್ದಂಗಾತಲ್ಲು, ಮೋಸ ಮಾಡ್ದಂಗಾತ, ನಾನ ಕುತ್ಕೊಂಡು ನನ್ನ ಮನೆ ತನಕ ಕಳಂಕ ಹಚ್ಚಿಕೊಂಡಲ್ಲ ಹಚ್ಚಿಕೊಂಡ. ಜಗ್ಗಿ ವೆಂಕಟಪ್ಪ ನಾಯಕ ಲಕ್ಷ್ಮಣನ ಸಾವಿಗೆ ಕಾರಣ ಆದಂತ ನಮ್ಮ ಬ್ಯಾಡ್ರ ಸಮಾಜ ಅಯ್ಯಂತಲ್ಲೋ ಅಪ್ಪ. ನಾಯಕ ಲಕ್ಷ್ಮಣ ಬಹಳ ಚುರುಕು ಚತುರ ಇರುತ್ತಾನೆ, ಬಿ ಕೇರ್ಫುಲ್. ಶಿವಪ್ಪ, ಎಲ್ಲ ಊಟ ತಯಾರಾಗೈತೆ ಅಲ್ಲಿ? ಎಲ್ಲ ಊಟ ತಯಾರಾಗೈತೆ, ಎಲ್ಲ ಸಿದ್ಧ ಬಡಿಸಿ ಅಲ್ಲ. ಎಲ್ಲರಿಗೆ ಈಗ ಲಕ್ಷ್ಮಣ ಅಲ್ಲಿ ಊಟಕ್ಕೆ ಬರ್ತಾನ? ಅದ್ರ ನಾಟಿ ಹೇಳ್ಕೊಂಬಲ್ಲಿ. ಅವ್ರು ಊಟ
ಮಾಡಿಸಿ ಕಳ್ಸಿದ್ರಪ್ಪ ನೀವು ಅಷ್ಟೇ ಊಟ ಮಾಡುದು ಹೊತ್ತಾಗಿತ್ತು. ಏ ಊಟ ಎಲ್ಲ ತಯಾರಿ. ಮತ್ತಾಗತ್ತೆ ಅಡಿಗೆ ಯಾರ್ದೈತಿ ಊಟ ಮಾಡ್ರಿ ಪಲಗೋನ ಹಾಕ್ಬಿಡ್ರಿ. ಅದಕ್ಕೆ ಸ್ವಲ್ಪ ಬಿಲ್ಕುಂದ್ರ ಚಲೋ ಆಗತ್ತಂತ. ಯಾರು ಮಾತ್ಕೋಬೇಡ್ರಿ, ಯಾರು ಊಟ ಮಾಡ್ರಿಪ್ಪ. ಸಾಹಸಿ ಇವನು. ಇವನನ್ನು ಹಡೆದ ತಾಯಿ ಇಂಡಿಯಾದ ಹಿಸ್ಟ್ರಿಯಲ್ಲಿ ತನ್ನ ಹೆಸರನ್ನು ಅಜಮರವಾಗಿ ಉಳಿಸಿಕೊಂಡು ಬಿಟ್ಟಳು. ಇಂಥ ಧೀರ ಇಂಥ ಸಾಹಸಿ ನಮ್ಮ ನಾಡಿನಲ್ಲಿ ಜನಿಸಿದ್ದರೆ ಮನೆ ಮನೆಗೆ ಫೋಟೋ ಹಾಕಿ ಪೂಜೆ ಮಾಡುತ್ತಿದ್ದೆವು. ಬಟ್ ದಿಸ್ ಇಸ್ ಇಂಡಿಯಾ. ನಿಮ್ಮವರೇ ನಿಮಗೆ ಮೋಸ ಮಾಡಿದರು, ನಿಮ್ಮವರೇ ನಿಮಗೆ ಅನ್ನ ಬಿಟ್ಟು ಕೊಂದರು. ನಾವು ಕೊಲ್ಲಲಿಲ್ಲ. ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸುರಪುರದ ವೆಂಕಟಪ್ಪ ನಾಯಕ, ನರಗುಂದ ಬಾಬಾ ಸಾಹೇಬ್ ಇವರೆಲ್ಲರೂ ಬ್ರಿಟಿಷ್ ಸರ್ಕಾರದೊಡನೆ ಫಿರಂಗಿ ತೆಗೆದುಕೊಂಡು ಮತ್ತು ಗುಂಡುಗಳನ್ನು ತೆಗೆದುಕೊಂಡು ಹೋರಾಟ ನಡೆಸಿದರು. ಬಟ್ ಮದ್ದು ಗುಂಡು ಇಲ್ಲದೆ ಮೂರು ನಾಲ್ಕು ಜನ ಅಲ್ಲಿಯಂದಿರನ್ನು ಕಟ್ಟಿಕೊಂಡು ಒಬ್ಬ ತಂಗಿಯನ್ನು ಹಿಂದೆ ಕರೆದುಕೊಂಡು 11 ವರ್ಷಗಳ ಕಾಲ ಬ್ರಿಟಿಷ್ ಸರ್ಕಾರಕ್ಕೆ ನೀರು ಕುಡಿಸಿಬಿಟ್ಟ. ಇಂಥ ಧೀರನಿಗೆ ಇಂಥ ಸಾಹಸಿಗೆ
ನಮ್ಮ ಬಿ ಟಿ ಸರ್ಕಾರದ ವತಿಯಿಂದ, ನನ್ನ ವೈಯಕ್ತಿಕ ವತಿಯಿಂದ ರಿಸ್ಪೆಕ್ಟ್. ಸವಿದು ಪರಿಮಳಮ ಬೀರುವಂತೆ ಈ ಪಾತ್ರ ಪರಿಚಯ. ಭೀಮನಗೌಡರ ಪಾತ್ರದಲ್ಲಿ ಸುಭಾಷ್ ಸಿಂಧಿ ಅವರು. ಗೋಪಾಲಿ ಪಾತ್ರದಲ್ಲಿ ಗುರುಸಿದ್ದಪ್ಪ ರವಯ್ಯನವರ್. ನರಸಪ್ಪನ ಪಾತ್ರದಲ್ಲಿ ರವಿರಾಜ್ ಹಡಪದ್. ಸಾಹೇಬನ ಪಾತ್ರದಲ್ಲಿ ಭೀಮನಗೌಡ ಕಟಾವಿ. ಶೆಟ್ಜಿ ಪಾತ್ರದಲ್ಲಿ ಡಾಕ್ಟರ್ ಮಹೇಶ್ ಹೊರಕೇರಿ. ಗೌಡ್ರ ಆಳುಗಳ ಪಾತ್ರದಲ್ಲಿ ರಾಜೀವ್ ಸಿಂಧಿ ಅವರು, ವಿ ಎ ಭಿಕ್ಷಾವರ್ತಿ ಮಠ ಅವರು. ಸುಮಲೇನ ಪಾತ್ರದಲ್ಲಿ ರವಿ ತಡೆದಮಠ ಅವರು. ದುಂಡ್ಯಾನ ಪಾತ್ರದಲ್ಲಿ ಶ್ರೀಧರ್ ಗಡಾದವರು. ತೆಗ್ಗಿ ವೆಂಕಟಪ್ಪ ನಾಯಕ ಪಾತ್ರದಲ್ಲಿ ಬಸವಣ್ಣ ಹೆಸರೂರು. ಗಾರ್ವನ್ ಪಾತ್ರದಲ್ಲಿ ನಾಗರಾಜ ಘಾಟಿಗೆ ನವಲೂರು. ಪೊಲೀಸ್ ಪಾತ್ರದಲ್ಲಿ ಪಾಂಡುರಂಗನ ಪಾತ್ರದಲ್ಲಿ ವಿಲಾಸ್ ಶೇರ್ಖಾನ್. ಬದರುದ್ದೀನ್ ಪಾತ್ರದಲ್ಲಿ ಮಹಾಂತೇಶ್ ಅವಳಣ್ಣವರ್. ಕಟಕ್ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಈರಣ್ಣ ಕರಿಕಟ್ಟಿ. ಎಲ್ಲರೊಂದಿಗೆ ನಿಮ್ಮೆಲ್ಲರ ಸಿಂಧೂರ ಲಕ್ಷ್ಮಣನ ಪಾತ್ರದಲ್ಲಿ ಸಿ ಎಸ್ ಪಾಟೀಲ್ ಕುಲಕರ್ಣಿ ಅವರು. ಸಂಗೀತ ದಯವಿಟ್ಟು ಅಪ್ಪುರಾಜ್ ಬೇವುಂಡಿಯವರು. ಪ್ರಕಾಶ್ ಡಾವಣಗೆರೆಯವರು ವೇದಿಕೆಗೆ ಬರಬೇಕು. ಪ್ರಸಾದನ ಶ್ರೀಕಾಂತ್ ಕುಲಕರ್ಣಿ ಅವರು. ಇನ್ನು ಸ್ತ್ರೀ ಪಾತ್ರಗಳಲ್ಲಿ ಲಕ್ಷ್ಮಣರ ತಾಯಿ ಪಾತ್ರದಲ್ಲಿ ನರಸವರ ಪಾತ್ರದಲ್ಲಿ ರಾಧಿಕಾ ಸಿಗ್ಗಾವಿ. ದೊಡ್ಡವನ ಪಾತ್ರದಲ್ಲಿ ಭಾರತಿ ದಾವಣಗೆರೆ ಅವರು. ಮೇರಿಯಮ್ಮನ ಪಾತ್ರದಲ್ಲಿ ಮೀನಾಕ್ಷಿ ಬೈಲ್ಹಂಗಲ್. ಬಿಜಲಿ ಪಾತ್ರದಲ್ಲಿ ಸರೋಜಮ್ಮ ಇಳಕಲ್. ಇನ್ನು ವೀರಯ್ಯನ ಪಾತ್ರದಲ್ಲಿ ಮಕ್ಬುಲ್ ಹುಣಸಿಕಟ್ಟಿ. ಸಹಕಾರ ಅನ್ನಪೂರ್ಣ ಉಂಡಿಯವರು, ಬಸವರಾಜ್ ಜಂಗಿನವರು. ಈ ನಾಟಕದ ನಿರ್ದೇಶನವನ್ನು ಮಾಡಿದವರು ನಟರಾಜ್ ಕಲಬಳದ ಅಧ್ಯಕ್ಷರಾದಂಥ ಚನ್ನಬಸಪ್ಪ ಶಿವಪ್ಪ ಕಾಳೆಯವರು. ಪ್ರಖ್ಯಾತ ಧಾರಾವಾಹಿ ಕಲಾವಿದರು, ಚಲನಚಿತ್ರ ಕಲಾವಿದರು. ಹೌದು, ದಯವಿಟ್ಟು ಜಗದೀಶ್ ಕೊಬ್ಬರಿಯವರು ದಯವಿಟ್ಟು ವೇದಿಕೆಗೆ ಬರಬೇಕು, ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೋಬೇಕು ನಮ್ಮೊಂದಿಗೆ. ದಯಮಾಡಿ ವೇದಿಕೆಗೆ ಬನ್ನಿ. ಹಾಗೆಯೇ ಸಮುದಾಯ ತಂಡದ ಉರುವಾರಿ ಅಧ್ಯಕ್ಷರು ಕಲಾವಿದರು ನಟರಾಜ್ ಕಲಾ ಬಳಗಕ್ಕೆ 1,000 ರೂಪಾಯಿಗಳನ್ನು ಬಹುಮಾನವಾಗಿ ಕೊಟ್ಟಿದ್ದಾರೆ. ಫೋಟೋ ಹಾಗೂ ಛಾಯಾಗ್ರಹಣ ಮಾಡಿದಂಥ ಜಗದೀಶ್ ಮುಖಿಯವರು ಹೆಸರಾದಂಥ ಕಲಾವಿದರು. ಸಾಕಷ್ಟು ನಾಟಕಗಳು ದಯವಿಟ್ಟು ವೇದಿಕೆಗೆ ಬರಬೇಕು. ಮುಖ್ಯವರು ದಯವಿಟ್ಟು ವೇದಿಕೆಗೆ ಬರಬೇಕು, ಬನ್ನಿ ಸರ್. ನಟರಾಜ್ ಕಲಾ ಬಳಗ ಹುಬ್ಬಳ್ಳಿ ಇವರು ಅಭಿನಯಿಸಿದ ವೀರ ಸಿಂಧೂರ ಲಕ್ಷ್ಮಣ ನನ್ನೂರು ಅಥಣಿ ತಾಲೂಕಿನ ತೆಲಸಂಗ. ತೆಲಸಂಗದಿಂದ ಸಿಂಧೂರು ಗ್ರಾಮ 15 ಕಿಲೋಮೀಟರ್. ಸಿಂಧೂರ ಲಕ್ಷ್ಮಣನ ಪಾತ್ರದಲ್ಲಿ ಇವತ್ತು ಸಿ ಎಸ್ ಪಾಟೀಲ್ ಅವರು. ನಮ್ಮ ಕಡೆ ಸಿಂಧೂರು ಲಕ್ಷ್ಮಣ ನಾಟಕಗಳು ಸಿಂಧೂರು ಗ್ರಾಮದವರು ಸಿಂಧೂರು ಲಕ್ಷ್ಮಣನ ಮನೆತನದವ್ರು ಹಿಡಿದು ಸಿಂಧೂರು ಲಕ್ಷ್ಮಣ ನಾಟಕಗಳು ಮಾಡ್ತಾರೆ. ನಮ್ಮಲ್ಲಿ ಹೆಂಗೆ ಸಿಂಧೂರು ಲಕ್ಷ್ಮಣ ನಾಟಕ ಅಂದ್ರೆ ಸಿಂಧೂರು ಲಕ್ಷ್ಮಣ ನಾಟಕ ಎಲ್ಲೇ ಐತೆ ಅಂದ್ರೂ 1,000 ಗಟ್ಟಲೆ ಜನಸಂಖ್ಯೆ. ಅಥಣಿಯಿಂದ 34 ಕಿಲೋಮೀಟರ್ ಮೇಲೆ ಐಗಿಡಿ ಗ್ರಾಮ ತೊಂದೈತಿ. ಐಗಿಡಿ ಗ್ರಾಮದೊಳಗೆ ಮಾನ್ಯ ಒಂದು ಅಮೆಚೂರ್ ಅಂದ್ರೆ ಹವ್ಯಾಸಿ ಕಲಾವಿದರು ಮಾಡಿದಂಥ ಸಿಂಧೂರು ಲಕ್ಷ್ಮಣ ನಾಟಕ ನೋಡ್ಲಕ್ಕೆ 15,000 ರಿಂದ 20,000 ಜನ ಕೂಡಿದ್ರು. ಆದರೆ ಇಷ್ಟು ಸುಸಜ್ಜಿತವಾದ ರಂಗ ವೇದಿಕೆ ಮತ್ತು ಅಭಿನಯಿಸುವ ಕಲಾವಿದರ ಒಂದು ಅಭಿನಯ, ಅವರಲ್ಲಿ ಅನುಭವಿಸುವ ಪಾತ್ರವನ್ನು ಅನುಭವಿಸುವ ರೀತಿ. ಅಥಣಿಯಿಂದ ಸುಮಾರು 250 ಕಿಲೋಮೀಟರ್ ಈ ನಾಟಕವನ್ನು ನಮ್ಮ ಭೀಮಗೊಂಡ ಕಟಾವಿ ಅವರು, ಅಥಣಿಯವರು, ಅವರು ವಾಟ್ಸಪ್ಪಿಗೆ ಕಳಿಸಿದ್ದು ನೋಡಿ. ನಾಳೆ ರಾಜ್ಯೋತ್ಸವ ಇರೋದ್ರಿಂದ, ಶೂಟಿನೂ ಇರೋದ್ರಿಂದ ಕೋರ್ಟ್ಗೆ ಅನಾನುಕೂಲ ಆಗೋದಿಲ್ಲ ಅಂಥೇಳಿ ನಾವು 4 ಮಂದಿ ವಕೀಲರು ಕೂಡಿ ಇವತ್ತು ಈ ನಾಟಕವನ್ನು ನೋಡ್ಲಿಕ್ಕೆ ಅಲ್ಲಿಂದ ಬಂದೆವು. ನಿಜವಾಗ್ಲೂ ಲಕ್ಷ್ಮಣನ ಪಾತ್ರ ಮತ್ತು ಲಕ್ಷ್ಮಣನ ತಂಗಿಯ ಪಾತ್ರ, ತಾಯಿಯ ಪಾತ್ರದಲ್ಲಿ ಲಕ್ಷ್ಮಣನನ್ನ ಇನ್ಸ್ಪೆಕ್ಟರ್ ಹಿಡ್ಕೊಂಡು ಹೋಗುವಂತ ಸನ್ನಿವೇಶದಲ್ಲಿ ನಮ್ಮ ಜೊತೆಗಿದ್ದ ವಕೀಲರು ಕಣ್ಣ ನೀರು ತೆಗಿತಿದ್ರು. ಸತ್ಯ ಘಟನೆಯ ಆಧಾರದ ಮೇಲೆ ಹುಟ್ಟಿದಂತ ಕಥೆ ಇದು, ಕಾಲ್ಪನಿಕ ಕಥೆ ಅಲ್ಲ.
ಒಬ್ಬ ಲಕ್ಷ್ಮಣ ತನ್ನ ಜೀವನವನ್ನು ಬಡವರಿಗಾಗಿ, ದೀನರಿಗಾಗಿ, ದಲಿತರಿಗಾಗಿ ಮತ್ತು ದೇಶಕ್ಕಾಗಿ, ನಾಡಿಗಾಗಿ ಮುಡುಪಿಟ್ಟಂಥ ಒಬ್ಬ ಪುಣ್ಯಾತ್ಮನ ಕಥೆಯನ್ನು ಪ್ರತಿಯೊಬ್ಬ ಪಾತ್ರಧಾರಿಯು ಅವರಲ್ಲಿ ಆ ಪಾತ್ರದಲ್ಲಿ ಜೀವ ತುಂಬಿ ಸಿ ಎಸ್ ಪಾಟೀಲ್ರಂತರು ಆ ಒಂದು ಲಕ್ಷ್ಮಣನ ಅಂದರೆ ಪರಕಾಯ ಪ್ರವೇಶವನ್ನು ನೂರಕ್ಕೆ ನೂರು ಮಾಡ್ತಿದ್ರು ಅನ್ನುವ ಒಂದು ಭರವಸೆ, ಭಾಳ ಅದ್ಭುತವಾದಂಥ ಅಭಿನಯವನ್ನು ಮಾಡಿದರು. ಇನ್ಸ್ಪೆಕ್ಟರ್ನ ಪಾತ್ರದಲ್ಲಿ, ನಾಟಕದಲ್ಲಿ ಇನ್ಸ್ಪೆಕ್ಟರ್ನ ಪಾತ್ರ ಅಂದರೆ ಪ್ರತಿಯೊಂದು ಅಪ್ ಟು ಡೇಟ್. ನಾನು ನಮ್ಮ ಜೊತೆಗಿದ್ದ ಸ್ನೇಹಿತರಿಗೆ ಹೇಳ್ತೀನಿ, ಒಬ್ಬ ಇನ್ಸ್ಪೆಕ್ಟರ್ ಹೆಂಗಿರ್ಬೇಕು, ಹಂಗೆ ಡ್ರೆಸ್ ಮಾಡ್ಯಾರೋ ಹಂಗೆ ಅಷ್ಟು ಸಿಸ್ಟಮೆಟಿಕ್ ಕಾಣ್ಲತ್ತಾರೋ ಅಂತ ಹೇಳಿನ ನಾಟಕನ ಒಬ್ಬೊಬ್ರು ಗೋರ್ಕಾಂದರೆ ಬಡಿಗೆ ಹಿಡ್ಕೊಂಬಂದಿರ್ತಾರೆ ಒಂದೊಂದು ಕಡೆ, ಹೆಂಗೆಂಗೆ ಪರಿಕರಗಳಾದ್ರೆ ಅಲ್ಲಿ ಸಿಗ್ತಾವೋ ಇಲ್ಲೋ ಅನ್ನೋ ಕಾರಣದಿಂದ ಬಹಳ ಅಷ್ಟು ಅದು ನಾವು ಎಷ್ಟು ಖರ್ಚು ಮಾಡಿರ್ತೀವಿ ಅಂದರೆ ಸಿಂಧೂರು ಲಕ್ಷ್ಮಣ ನಾಟಕ ಮಾಡಬೇಕಾದ್ರೆ ಈ ನಾಟಕದ ಥಿಯೇಟರ್ ಸ್ಟೇಜ್ಗೆ 50-60 ಸಾವಿರ 70 ಸಾವಿರ 1 ಲಕ್ಷದನ ಖರ್ಚು ಮಾಡಿ ನಮ್ಮ ಕಡೆ ನಾಟಕಗಳನ್ನ ಮಾಡ್ತಾರೆ. ನಾವು ಹುಟ್ಟುಕ್ಕಿಂತ ಮೊದಲು ಸುಧೀರ್ ಅವರು ಜಮಖಂಡಿಗೆ ನಾಟಕ ಮಾಡಿರುತ್ತೆ ಬಹಳ ಸುಳ್ಳು ದೇಸಾಯರ ಕಂಪ್ನಿ ಒಳಗೆ. ಆ ಸಿಂಧೂರು ಲಕ್ಷ್ಮಣನ ನೋಡ್ಕೋತ ಬೆಳೆದವರು ನಾವೆಲ್ಲ, ಸಿಂಧೂರು ಲಕ್ಷ್ಮಣನ ಕಥೆ ಕೇಳ್ಕೋತ ಬರೆದವರು, ಸಿಂಧೂರು ಲಕ್ಷ್ಮಣನ ಲಾವಣಿ ಕೇಳ್ಕೋತ ಬೆಳೆದವರು. ನಾನು ನಾಟಕ ಕಲಾವಿದ ಆಗೋಕ್ಕಿಂತ ಮೊದಲು ಅತ್ಯಂತ ನನ್ನ ಮನಸ್ಸಿನ ಮೇಲೆ ಪರಿಣಾಮ ಬೀರಿದಂಥ ಯಾರು ಇದ್ರೆ ಪ್ರಥಮವಾಗಿ ಸಿಂಧೂರು ಲಕ್ಷ್ಮಣ. ಭಾಳ ಸಿಂಧೂರು ಲಕ್ಷ್ಮಣ ಭಾಳ ಮಾತಾಡಬಾರ್ದು ಯಾಕಂದ್ರೆ ವೇಳೆ ಆಗೈತಿ. ಆದರೆ ಒಂದು ಘಟನೆ ಹೇಳ್ತನು. ಸಿಂಧೂರದಿಂದ ಒಂದು 4 ಕಿಲೋಮೀಟ್ರ್ ಮೇಲೆ ಬೀಳೂರು ಅಂತ ಒಂದು ಊರೈತಿ. ಆ ಬೀಳೂರಿನೊಳಗೆ ಸಿಂಧೂರು ಲಕ್ಷ್ಮಣ ನಾಟಕ ಮಾಡ್ತಿದ್ರು. ನಾವೆಲ್ಲ 5ನೇತೆ 6ನೇತೆ ಇದ್ದೆವು. 1 ರೂಪಾಯಿ ಟಿಕೆಟ್ ಇತ್ತು ನಾಟಕ ಕಂಪ್ನಿ, ಕಡಕೋಳ ನಾಟಕ ಕಂಪ್ನಿ ಅದು ಬಹುಶಃ ತಮಗೆಲ್ಲ ಗೊತ್ತಿದ್ರೆ ಇರ್ಬೋದು. ಎಲ್ಲ ನೆಲಕ್ಕೆ ಹೊತ್ತು ನೋಡಿದ್ ಕುರ್ಚಿ ಇದ್ದಿಲ್ಲ, ಹಳ್ಳ್ಯಾಗ ಥಿಯೇಟ್ರ್ ಹಾಕಿದ್ರು. ನಮ್ಮ ಪರಿಸ್ಥಿತಿ ಹೆಂಗಿತ್ತಂದ್ರೆ ನಾಟಕ ನೋಡ್ಲಾಕ ಕಳಿಸ್ತಿದ್ದಿಲ್ಲ ಮನ್ಯಾಗ. ಮೊದಲು ನಾವು ನಮ್ಮ ಬೀಗರ್ ಊರಿಗೆ ಆ ಜಾತ್ರೆಗೆ, ಭೈರಪ್ಪನ ಜಾತ್ರೆಗೆ ಹೋದಂಥ ಸಂದರ್ಭದೊಳಗೆ ಆ ನಾಟಕ ನೋಡ್ಬೇಕನ್ನೋ ಹುಚ್ಚದಿಂದ ನಮ್ಮ ಊರ ಒಬ್ಬ ಮಿಠಾಯಿ ಮಾರ್ಲಾಕ ಬಂದಿದ್ದ ಅಲ್ಲಿ ಜಾತ್ರೆಗೆ, ಅವನ ಕಡೆಯಿಂದ 1 ರೂಪಾಯಿ ಸಾಲ ತೊಗೊಂಡು ನಾವು 3 ಮಂದಿ ಅಣ್ಣ ತಮ್ಮ ನಾಟಕ ನೋಡ್ಲಾಕ ಹೋಗಿದ್ದೆವು. ಊರಾಗೆ ಬಂದಾಗ ನಿನಗೆ ಕೊಡ್ತೀವಿ ನಾವು ಅಂತೇಳಿ. ಅವತ್ತು ನೋಡಿದಂಥ ಸಿಂಧೂರು ಲಕ್ಷ್ಮಣ್ ಹೆಂಗೆ ನನ್ನ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತಿದ್ದಂದ್ರೆ, ಪ್ರತಿಯೊಂದು ಹೆಜ್ಜೆಗೆ ಬಂಡಾಯದ ಹೆಜ್ಜೆಗೆ ನಿಟ್ಟವ ಬಸವಣ್ಣ ಸಿಂಧೂರು ಲಕ್ಷ್ಮಣ್. ಪ್ರತಿಯೊಂದು ಹೆಜ್ಜೆ ಬಂಡಾಯ, ಶ್ರೀಮಂತಿಕೆ ವಿರುದ್ಧ ಬಂಡಾಯ, ಜಾತೀಯತೆಯ ವಿರುದ್ಧ ಬಂಡಾಯ, ಬ್ರಿಟಿಷರ ವಿರುದ್ಧ ಬಂಡಾಯ, ಹೆಜ್ಜೆಗೂ ಸಿಂಧೂರು ಲಕ್ಷ್ಮಣನಲ್ಲಿ ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡೋದು ಅಷ್ಟೇ ಅಲ್ಲ, ಎಲ್ಲ ರೀತಿಯ ಹೋರಾಟವನ್ನು ಮಾಡಿದಂಥವ ಸಿಂಧೂರು ಲಕ್ಷ್ಮಣ. ನೀವೇನಾಕ ಈ ಗಾರ್ಮನ ಕ್ಯಾಪ್ ಹಾರುವಂಥ ಸೀನ್ಗಳು ಎಲ್ಲ ನಮ್ಮ ಹೊಲದ ಬಾಜುಕಿನ ಘಟನೆಗಳವೆಲ್ಲ, ನಮ್ಮ ಜಮೀನುಗಳ ಬಾಜುಕಿನ ಘಟನೆಗಳು. ಸಿಂಧೂರು ಲಕ್ಷ್ಮಣ ನಮ್ಮ ಊರಿಗೆ ಬಂದಾಗ ಅವನು ಮುಚ್ಚಿಡುವಂಥ ಈ ಕೋಳಿ ಡಬ್ ಆಗ್ತಿದ್ರು. ಮೊದಲು ದೊಡ್ಡ ಬುಟ್ಟಿರ್ತಿದ್ರು ಕೋಳಿ ಡಬ್ಬಾಕಾಗ, ಆ ಬುಟ್ಟಿ ಒಳಗೆ ಮುಚ್ಚಿಡ್ತಿದ್ರು ಜೈಬಾಯ್ ಅಂತ ಹೇಳಿ ಸೋನಾ ಅಂಬ ಅನ್ನೋ ಇಬ್ಬರು ಹೆಣ್ಮಕ್ಳು ಮುಚ್ಚಿಡ್ತಿದ್ರು, ಅವರು ನಮ್ಮ ಊರವ್ರ. ಹೀಗಾಗಿ ಸಿಂಧೂರು ಲಕ್ಷ್ಮಣ್ ನಾಟಕ ನ ರಂಗಭೂಮಿ ಕಲಾವಿದಿರೋದ್ರಿಂದ ಮತ್ತು ನನ್ನ ನಾಡಿದ್ದಿರೋದ್ರಿಂದ ನಮ್ಮ ಭಾಗದಿರೋದ್ರಿಂದ ನನಗೆ ಅತಿ ಹೆಚ್ಚಿನ ಪ್ರೀತಿಯ ನಾಟಕ. ಇತ್ತೀಚಿನ ಒಂದು 15-20 ವರ್ಷಗಳೊಳಗೆ ಸಂಪೂರ್ಣವಾಗಿ ಕೂತ ಸಿಂಧೂರು ಲಕ್ಷ್ಮಣ್ ನಾಟಕ ನಾನು ನೋಡಿದ್ದು ನನಗೆ ಹೆಮ್ಮೆ ಐತಿ. ನಿಮ್ಮ ಅಭಿನಯ ಭಾಳ ಅಭೂತಪೂರ್ವವಾಗಿತ್ತು, ನಿರ್ದೇಶನ ಭಾಳ ಅದ್ಭುತ ಇತ್ತು. ನನಗೆ ಅಭಿಪ್ರಾಯ ವ್ಯಕ್ತಪಡಿಸ್ಲಿಕ್ಕೆ ಅವಕಾಶ ಕೊಟ್ಟರೆ ನಾನು ನಾಟಕ ಸುಮ್ಮನೆ ನೋಡಿ ಹೋಗ್ಬೇಕು ಅಂತ ಹೇಳಿ ಬಂದಂಥವ. ಮತ್ತು ನಮಗೆ ನಿರ್ದೇಶಕರು ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸನ್ಮಾನವನ್ನು ಮಾಡಿದರು. ನಿಮ್ಮ ಧಾರವಾಡದ ನಗರದೊಳಗೆ ರಂಗಭೂಮಿ ಉಳಿಬೇಕು, ನಿಮ್ಮನ್ನೆಲ್ಲ ನೋಡಿದ್ರೆ ನಮ್ಮ ಹಳ್ಳಿಗಳೊಳಗೆ ರಂಗಭೂಮಿ ಗಟ್ಟಿಗೊಳ್ಳಬೇಕಾದ್ರೆ ನಿಮ್ಮಂಥ ಕಲಾವಿದರು ನೋಡಿ ಕಲಿಬೇಕು ಅನ್ನೋ ಮಾತನ್ನು ಹೇಳುತ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಡ್ತ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಆ ಯೋಜನೆ ಮೇಳದಾಗ ಇದೇ ಸಿಂಧೂರು ಲಕ್ಷ್ಮಣ ಕೇವಲ 1 ತಾಸಿನಾಗ ಆಟ ಆಡ್ತಿದ್ವಿ ರೀ. ಇದನ್ನು ನಾಟಕ ಮುಗಿದ ಬಳಿಕ ಆ ಊರಾನ ಜನ ಎಲ್ಲರೂ ಕೂಡಿಕೊಂಡು ಇಡೀ ಊಗಾರ ಕುರಿದು ತುಂಬ ನಮ್ಮನ್ನು ಮೆರವಣಿಗೆ ಮಾಡಿದರು. ಮೆರವಣಿಗೆ ಮಾಡಿದಾಗ ಆ ಊರನ್ನ ಹೆಣ್ಮಕ್ಕಳು ಆರತಿ ತೊಗೊಂಡು ಬಂದು ಆರತಿ ನಮಗೆ ಮಾಡಿ ತಿಲಕ ಕೊಟ್ಟರು. ಅದನ್ನು ಜೀವನ ಪರ್ಯಂತ ಮರೆಯುವುದಿಲ್ಲ. ಎಲ್ರಿಗೂ ನಮಸ್ಕಾರ. ಸರ್, ನಾ ಎಲ್ಲ ಕಲಾವಿದರಿಗೆ ನನ್ನ ಕಡೆಯಿಂದ ನಮಸ್ಕಾರ. ನಮ್ಮ ತೆಲಸಂಘದಿಂದ ನಮ್ಮ ಸ್ನೇಹಿತರು ಬಂದಿದ್ದರು, ಅವ್ರ ಮಾತು ಕೇಳಿ ನನಗೂ ಒಂದು 2 ಮಾತು ಹೇಳಬೇಕು ಅನಿಸ್ತೇವೆ. ನಾನು ಅಲ್ಲೇ 10ನೇ ತಾಲೂಕು ನಂದೇಶ್ವರ ಗ್ರಾಮದವನು. ನಾನು ಕಾಗವಾಡ ಸಬ್ ಇನ್ಸ್ಪೆಕ್ಟರ್ ಇದ್ದಾಗ ನನಗೂ ಒಂದು ಆಸೆ ಇತ್ತು, ಈ ನಾಟಕವನ್ನು ಆಡಿಸ್ಬೇಕಂತೇಳಿ. ಹವ್ಯಾಸಿ ಕಲಾವಿದರು ನಮ್ಮಲ್ಲಿನೂ ಇದ್ದರು, ಅವರಿಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡಾಗ ನಾನು ಸಪೋರ್ಟ್ ಮಾಡ್ತೀನಿ ನೀವು ಮಾಡಿರಿ ಅಂತ ಹೇಳಿದೆ. ಈ ನಾಟಕವನ್ನು ಒಂದು 8 ವರ್ಷಗಳ ಹಿಂದುಗಡೆ ನಮ್ಮ ಗ್ರಾಮದಲ್ಲಿ ನಾನು ಮಾಡಿಸಿದಾಗ ನಾವು ಸ್ಟೇಜ್ ಮೇಲೇ ಎತ್ತಿನ ಬಂಡಿ, ಕುದುರೆಗಳನ್ನು, ಇವನ್ನ ಹಾವನ್ನು ಕೂಡ ನಾವು ಕಾಡಲ್ಲಿ ಆ ಸಿಂಧೂರು ಲಕ್ಷ್ಮಣ ಓಡಾಡುವಾಗ ಏನು
ಪ್ರಾಣಿಗಳು ಇರ್ತಾವಲ್ಲ ಅದನ್ನು ಕೂಡ ನಾವು ಜೀವಂತವಾಗಿ ತಂದದ್ದು ಸ್ಟೇಜ್ ಮೇಲೆ. ಆವಾಗ ಈ ನಾಟಕ ನೋಡಲಿಕ್ಕೆ ನಮ್ಮ ಗ್ರಾಮದಲ್ಲಿ ಜಾಗ ಸಾಲಲಿಲ್ಲ, ಒಂದು 20,000 ಹೆಚ್ಚಿನ ಜನರು ಸೇರಿತು, ನಮ್ಮ ಜಾಗ ಅಲ್ಲಿ ಗ್ರಾಮದಲ್ಲಿ ಇರಲಿಲ್ಲ. ಗ್ರಾಮದಲ್ಲಿ ಪ್ರತಿ ಮನೆಯಲ್ಲಿ ನೀರು ಖಾಲಿ ಆಯಿತು, ಊಟ ಖಾಲಿ ಆಯಿತು ರಾತ್ರಿ. ಅಂಥ ಒಂದು ಸಿಂಧೂರ ಲಕ್ಷ್ಮಣನ ಒಂದು ಅಭಿಮಾನಿಗಳ ಏನು ತಂಡ ಹವ್ಯಾಸಿಯನ್ನು ಕಟ್ಕೊಂಡು ನಾಟಕಗಳು ಮಾಡ್ತಾಯಿದ್ದಾರೆ. ನಮ್ಮ ಭಾಗದಲ್ಲಿ ಅವನು ಮನೆ ಮಾತಾಗಿದ್ದಾನೆ, ನಮ್ಮ ಮನೆಯವರ ಥರ ಅವನು ನಮಗೆ ಅಭಿಮಾನಿಯಾಗಿದ್ದಾನೆ. ಅವರು ನಮಗೆ ಯಾವತ್ತೂ ನಮ್ಮ ಬೇಡರ ಕುಲಕ್ಕೆ ಮತ್ತು ಆ ಭಾಗದ ಜನರಿಗೆ ಒಬ್ಬ ಇತಿಹಾಸ ಪುರುಷನಾಗಿದ್ದಾನೆ. ಬಟ್ ಒಂದು ಇತಿಹಾಸದಲ್ಲಿ ಎಲ್ಲೂ ನಾವು ನೋಡಲಿಕ್ಕೆ ಸಿಗ್ತಾಯಿಲ್ಲ, ಅದು ಒಂದು ದುರಂತನೇ ಅಂತ ಹೇಳ್ಬೋದು. ಆದರೆ ಇಂಥ ಒಂದು ಕಲಾವಿದರು ನಾನು ನೋಡಿದಾಗ, ನಾನು ಎಲ್ಲ ಕೆಲಸ ಬಿಟ್ಟು ಈ ನಾಟಕವನ್ನು ನೋಡಲಿಕ್ಕೆ ಬಂದಿದ್ದೀನಿ. ನಮ್ಮ ಗೌಡ್ರ ಪಾತ್ರದಲ್ಲಿ ನೋಡಿ ನನಗೆ ಭಾಳ ಪರಿಚಿತರು ಸಿಂಧೆಯವರು. ಅವ್ರ ನಾಟಕವನ್ನು ಅವ್ರ ಬಗ್ಗೆ ಕೇಳಿದ್ದೆ, ಬಟ್ ನನಗೆ ನಾಟಕ ನೋಡಿರಲಿಲ್ಲ. ಭಾರತೀಯ ದಾವಣಗೆರೆಯವರು ನನಗೆ ವೈಯಕ್ತಿಕವಾಗಿ ಪರಿಚಯ. ಸುಮಾರು ಜನರು ಇಲ್ಲಿ ನನಗೆ ಪರಿಚಿತರಿದ್ದಾರೆ. ಬಟ್ ಅವರಿಗೆ ನನ್ನ ಕಡೆಯಿಂದ, ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ, ನಮ್ಮ ಎಲ್ಲ ಈ ಕಲಾ ಬಳಗಕ್ಕೆ ಧನ್ಯವಾದಗಳನ್ನು ಅರ್ಪಿಸಬಯಸ್ತೀನಿ. ಥ್ಯಾಂಕ್ ಯು. ಸಿಂಧೂರು ಲಕ್ಷ್ಮಣ ಹೋರಾಟ ಸಮಿತಿಯಿಂದ ಸಿಂಧೂರು ಲಕ್ಷ್ಮಣ ಪಾಠ ಮಾಡಿದ ಸಿ ಎಸ್ ಪಾಟೀಲ್ ಅವರಿಗೆ 500 ರೂಪಾಯಿ. ಸಿಂಧೂರು ಲಕ್ಷ್ಮಣ ಹೋರಾಟ ಸಮಿತಿ ಹುಬ್ಬಳ್ಳಿಯ ಕಲಾಭಿಮಾನಿಗಳಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. ಶಂಕರ್ ನಿಲುಗಲ್ ಅವರು ಅಹಮದಾಬಾದಿಂದ ಈ ನಾಟಕ ನೋಡಕ್ಕೆ ಬಂದಾರ, ಅವರಿಗೆ ಅಭಿನಂದನೆಗಳು. ಈ ನಾಟಕದಲ್ಲಿ ವೀರಯ್ಯಸ್ವಾಮಿ ಪಾತ್ರ ಮಾಡಿದಂಥ ಮುಕ್ಬುಲ್ ಉಂಚಿಗಿಟ್ಟೆ ಅವರಿಗೆ ಪೈಮ್ ಮೊಹಮ್ಮದ್ ಅಲಿ 501 ರೂಪಾಯಿ ಕೊಟ್ಟಿರ್ತಾರೆ.